नमस्कार सुद्दी समय के स्वागत नानु सचिन हेम्मक्की मध्यप्रदेश परिष्कृत पठ्यक्रम पदवी विद्यार्थी तुलसीदास रचित रामचरित मानस इंजीनियरिंग विद्यार्थी राम सेतुविन कुरितु अध्ययन माडलिद्दारे ಈ ಕುರಿತು ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಮೋಹನ್ ಯಾದವ್ ಸ್ಪಷ್ಟನೆ ನೀಡಿದ್ದಾರೆ. ರಾಜ್ಯದ ಉನ್ನತ ಶಿಕ್ಷಣ ಪಠ್ಯಕ್ರಮ ಸಮಿತಿಯ ಶಿಫಾರಸಿನಂತೆ ರಾಮಚರಿತ ಮಾನಸ್ಕೆ ವ್ಯವಹಾರಿಕ ದರ್ಶನ್ ಎಂಬ ಐಚ್ಛಿಕ ಕೋರ್ಸ್ ಅನ್ನು ಪ್ರಥಮ ವರ್ಷದ ಬಿಎ ವಿದ್ಯಾರ್ಥಿಗಳಿಗೆ 2021-22 ರ ಶೈಕ್ಷಣಿಕ ವರ್ಷದಿಂದಲೇ ಆರಂಭಿಸಲಾಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಇನ್ನು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಹಿಂದಿಯಲ್ಲಿ ಶಿಕ್ಷಣ ಪಡೆಯುವ ಆಯ್ಕೆಯನ್ನು ಕೂಡ ರಾಜ್ಯ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಈ ಕೋರ್ಸ್ ಮಾಡಿದ ವಿದ್ಯಾರ್ಥಿಗಳಿಗೆ 100 ಅಂಕಗಳ ಪ್ರಶ್ನೆಪತ್ರಿಕೆ ಇರಲಿದ್ದು ಭಾರತೀಯ ಸಂಸ್ಕೃತಿಯ ಮೂಲ ಸಂಪನ್ಮೂಲಗಳಲ್ಲಿ ಆಧ್ಯಾತ್ಮಿಕತೆ ಮತ್ತು ಧರ್ಮ ವೇದಗಳು ಉಪನಿಷತ್ತುಗಳು ಮತ್ತು ಪುರಾಣಗಳ 4 ಯುಗಗಳು ರಾಮಾಯಣ ಮತ್ತು ಶ್ರೀರಾಮಚರಿತ ಮಾನಸ ನಡುವಿನ ಭಿನ್ನತೆಗಳು ಮತ್ತು ದೈವಿಕ ಅಸ್ತಿತ್ವದ ಅವತಾರದ ಕುರಿತಾದ ವಿಷಯಗಳ ಪಠ್ಯದಲ್ಲಿ ಇರಲಿವೆ ಅಂತ ತಿಳಿಸಿದ್ದಾರೆ. ರಾಮಾಯಣ ಹಾಗೂ ಮಹಾಭಾರತದ ಕಥೆಗಳನ್ನು ರಾಜ್ಯದ ಇಂಜಿನಿಯರಿಂಗ್ ಪಠ್ಯಪುಸ್ತಕದಲ್ಲಿ ಸೇರಿಸುವ ಬಗ್ಗೆ ಮಧ್ಯಪ್ರದೇಶ ಸರ್ಕಾರ ಘೋಷಣೆ ಮಾಡಿರುವ ಬೆನ್ನಲ್ಲೇ ಭೋಪಾಲ್ನ ಕಾಂಗ್ರೆಸ್ ಶಾಸಕ ಆರಿಫ್ ಮಸೂದ್ ಕುರಾನ್ ಹಾಗೂ ಇತರೆ ಧರ್ಮಗಳ ಮಹಾಕಾವ್ಯಗಳನ್ನು ಕೂಡ ಪಠ್ಯಕ್ರಮದಲ್ಲಿ ಸೇರಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಇನ್ನು ಮಧ್ಯಪ್ರದೇಶ ಸರ್ಕಾರ ಮಹಾಭಾರತ ಹಾಗೂ ರಾಮಾಯಣ ಮಹಾಕಾವ್ಯಗಳನ್ನು ಇಂಜಿನಿಯರಿಂಗ್ ಪಠ್ಯಕ್ರಮದಲ್ಲಿ ಸೇರಿಸುವುದಾಗಿ ಹೇಳಿದೆ. ಆದರೆ ಅವರು ಕುರಾನ್ ಬೈಬಲ್ ಗುರುಗ್ರಂಥ ಸಾಹೇಬ್ ಹೀಗೆ ಎಲ್ಲಾ ಧರ್ಮಗಳ ಗ್ರಂಥಗಳನ್ನು ಸೇರಿಸಬೇಕು, ಭಾರತದಲ್ಲಿ ಸರ್ವಧರ್ಮಕ್ಕೂ ಸಮಾನತೆ ಇದೆ, ಇದೊಂದು ಜಾತ್ಯಾತೀತ ರಾಷ್ಟ್ರವಾಗಿದೆ, ಈ ನಡುವೆ ಮಧ್ಯಪ್ರದೇಶ ಸರ್ಕಾರದ ಈ ಘೋಷಣೆಯು ನಮ್ಮ ಸಂವಿಧಾನಕ್ಕೆ ಸೂಕ್ತವಾಗಿಲ್ಲ ಅಂತ ಆರಿಫ್ ಮಸೂದ್ ಹೇಳಿದ್ದಾರೆ. ನಹೀಂ ತೋ ವೋ ಭೀ ಸ್ಪಷ್ಟ ಹೋಗಾ ಜಿಸ್ಸೆ ಮೇರೆ ದೇಖಿಯೆ ಮೈ ಇಸ್ಮೇ ಏಕ್ ಬಾತ್ ಕಹನಾ ಚಾಹ ರಹಾ ಹೂಂ ಕಿ ರಾಮಾಯಣ ಔರ್ ಮಹಾಭಾರತ ಕಾ ಉಲ್ಲೇಖ ಉನ್ಹೋನೆ ಕರಾ ಹೈ ದೋನೋ ಕಾ ವೋ ಪಢಾಯೆ लेकिन साथ में कुरान भी उसमें शामिल करें, बाइबल को भी शामिल करें और गुरु ग्रंथ को भी शामिल करें गुरु जी का, तो ये सब शामिल करना चाहिए क्योंकि ये हिंदुस्तान दुनिया में इसलिए जाना चाहता है, सभी मज़हबों का चलने वाला मुल्क है, साथ लेकर चलने वाला मुल्क है, तभी तो ये दुनिया में पहचाना गया है, तभी तो धर्मनिरपेक्ष देश कहा गया है, तो ये हमारे कॉन्स्टिट्यूशन की भी हिफाजत होगी और सरकार की नीयत में खोट नहीं है तो वो भी स्पष्ट होगा. जैसे मेरे हिसाब से तो नीयत में खोट है क्योंकि जिस तरह बाकी चीज़ों में वो नफरत फैलाने का काम कर रहे हैं तो अब शिक्षा के क्षेत्रों में भी वो इस तरह का काम कर रहे हैं कि आपस में बांटने का, छात्रों को माहौल बनाने का काम कर रहे हैं, तो ये मैं समझता हूँ कि ठीक नहीं है, तो इसलिए उनको चाहिए कि वो उसमें दूसरे धर्मों उचित भविष्य कचित परिहार परिहार चैलेंज भगवती नारायणी ज्योतिष्य केंद्र ಕೊಳ್ಳೇಗಾಲ ಹಾಗೂ ಕೇರಳದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಶ್ರೀ ರಾಮದೇವ್ ಭಟ್. ನಿಮ್ಮ ಜಾತಕ, ಹಸ್ತರೇಖೆ, ಕವಡೆ ಪ್ರಶ್ನೆ, ವಾಸ್ತುಶಾಸ್ತ್ರ, ಫೋಟೋ ನೋಡಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯ ನುಡಿಯುವ ದೈವಶಕ್ತಿ ಜ್ಯೋತಿಷ್ಯರು. ವಿದ್ಯೆ, ಉದ್ಯೋಗ, ಮದುವೆ, ಸಂತಾನ, ವ್ಯಾಪಾರದಲ್ಲಿ ತೊಂದರೆ, ಆರೋಗ್ಯದಲ್ಲಿ ತೊಂದರೆ, ಮಾನಸಿಕ ಕಾಯಿಲೆಗಳು, ಲೈಂಗಿಕ ಸಮಸ್ಯೆ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ವಶೀಕರಣ, ಪ್ರೀತಿ ಪ್ರೇಮದಲ್ಲಿ ಮೋಸ, ಶತ್ರುನಾಶ, ಶತ್ರುವಶ, ಮಾಟ ಮಂತ್ರ, ವಾಮಾಚಾರ, ಇನ್ನೂ ನಿಮ್ಮ ಜೀವನದ ಗುಪ್ತ ಘೋರ ನಿಗೂಢ ಸಮಸ್ಯೆಗಳಿಗೆ ಕೇರಳ ಪದ್ಧತಿಯಲ್ಲಿ ಅಷ್ಟಮಂಗಲ ಪ್ರಶ್ನೆಯಿಂದ ತಾಂತ್ರಿಕ ದೈವಿಕ ರಹಸ್ಯ ಪೂಜೆಗಳಿಂದ ಫೋನಿನ ಮುಖಾಂತರವೇ ಶಾಶ್ವತ ಪರಿಹಾರ ಶತಸಿದ್ಧ. ಭವ್ಯ ಭವಿಷ್ಯದ ಕನಸು ನನಸಾಗಲು ಇಂದೇ ಕರೆ ಮಾಡಿ
ದೂರವಾಣಿ ಸಂಖ್ಯೆ 9945814147. ಕೊರೋನಾ ಸೋಂಕು ಪಾಲುದಾರ ರಾಷ್ಟ್ರಗಳೊಂದಿಗೆ ಫಲಪ್ರದ ಅಭಿವೃದ್ಧಿಗೆ ಕೈಜೋಡಿಸುವ ಮಹತ್ವವನ್ನು ಎತ್ತಿ ತೋರಿಸಿದೆ ಅಂತ ಕೇಂದ್ರ ಸಚಿವ ಅನುರಾಗ್ ಠಾಕೂರ್ ಅಭಿಪ್ರಾಯಪಟ್ಟಿದ್ದಾರೆ. FICCI ಆಯೋಜಿಸಿದಂತಹ ಭವಿಷ್ಯದ ಭಾರತ ಕುರಿತ ಕಾರ್ಯಾಗಾರವನ್ನು ವರ್ಚುವಲ್ ಮೂಲಕ ಉದ್ಘಾಟಿಸಿ ಮಾತನಾಡಿದ ಠಾಕೂರ್, ನಾಯಕತ್ವ, ಶ್ರೇಷ್ಠತೆ, ಹೊಂದಾಣಿಕೆ, ವೈವಿಧ್ಯತೆ ಮತ್ತು ಸುಸ್ಥಿರತೆ ಕ್ಷೇತ್ರಗಳಲ್ಲಿ ಜಾಗತಿಕ ಮಾನದಂಡಗಳನ್ನು ಸ್ಥಾಪಿತಗೊಂಡಿವೆ. ಸಾಂಕ್ರಾಮಿಕ ರೋಗವು ನಾವು ನಮ್ಮ ಭವಿಷ್ಯವನ್ನು ಮರುರೂಪಿಸಿಕೊಳ್ಳಬೇಕು ಮತ್ತು ನಮ್ಮ ಪ್ರಯತ್ನಗಳನ್ನು ಪುನರ್ರಚಿಸಬೇಕು ಎಂಬುದರ ಅರಿವು ಮಾಡಿಕೊಟ್ಟಿದೆ ಅಂತ ಹೇಳಿದ್ದಾರೆ. ಇದು ಆರೋಗ್ಯಕರ ದೇಹ, ಸ್ವಚ್ಛ ಪರಿಸರ ಮತ್ತು ಅಂತರ್ಗತ ಸಮಾಜವನ್ನು ಹೊಂದುವ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸಿದೆ. ಇದಕ್ಕಾಗಿ ನಾವು ಫಲಪ್ರದ ಅಭಿವೃದ್ಧಿಗೆ ನಾವು ನಮ್ಮ ಪಾಲುದಾರರೊಂದಿಗೆ ತೊಡಗಿಸಿಕೊಳ್ಳಬೇಕಿದೆ ಅಂತ ಅನುರಾಗ್ ಠಾಕೂರ್ ಹೇಳಿದ್ದಾರೆ. ಇವರಿಗಿನ ಪ್ರಮುಖ ಸುದ್ದಿ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ. And you're watching ನ್ಯೂಸ್ ಅಲರ್ಟ್. ಫೇಸ್ಬುಕ್ ಅಲ್ಲಿ ಲೈಕ್ ಮಾಡಿ, ಯೂಟ್ಯೂಬ್ ಅಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೇ ಸ್ಟೋರ್ ಅಲ್ಲಿ ಆಪ್ನ ಡೌನ್ಲೋಡ್ ಮಾಡಿ, ಎಂಜಾಯ್ ಮಾಡಿ. ಎಲ್ರಿಗೂ ಒಳ್ಳೇದಾಗಿ. ಜೈ ಹಿಂದ್, ಜೈ ಭುವನೇಶ್ವರ್.